ಆ ಹೆಸರು ಒಂದು ಕಾಲದಲ್ಲಿ ಇಡೀ ಭೂಗತ ಲೋಕವನ್ನೇ ಆಳಿತ್ತು. ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದ್ದ ಆ ಡಾನ್. ಈ ಹೆಸರಿಗಿದ್ದ ತಾಕತ್ತು ಎಷ್ಟಪ್ಪ ಅಂದರೆ ಅದೆಷ್ಟೋ ಮಂದಿ ಇವರ ಹೆಸರು ಹೇಳ್ಕೊಂಡೇ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ರು. ಅಂಡ್ರೂವಲ್ ಡಾನ್ ಆಗಿ ಭೂಗತ ಪಾತಕಿಯಾಗಿ ಸದ್ದು ಮಾಡಿದ್ದ ಇವರು ಕಾಲ ನಂತರ ತಮ್ಮನ್ನ ತಾವೇ ಬದಲಾಯಿಸ್ಕೊಳ್ತಾರೆ. ಅನೇಕ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಅದಷ್ಟೇ ಅಲ್ಲ, ಮುಂದಿನ ಯುವ ಪೀಳಿಗೆನ ಸರಿದಾರಿಯಲ್ಲಿ ಮುನ್ನಡೆಸಬೇಕು ಅಂತಲೇ ಒಂದು ಸಂಘಟನೆಯನ್ನು ಕೂಡ ಹುಟ್ಟಾಕ್ತಾರೆ. ಆ ಸಂಘಟನೆ ಮುಂದೆ ರಾಜ್ಯದ ಉದ್ದಗಳಕ್ಕೂ ಬೆಳೀತಾ ಹೋಗುತ್ತೆ. ಹೌದು, ಆ ಡಾನ್ ಆ ನಾಯಕ ಬೇರೆ ಯಾರೂ ಅಲ್ಲ, ಜಯಕರ ನಾಟಕ ಸಂಘದ ಸ್ಥಾಪಕ ಮುತ್ತಪ್ಪ ರೈ. ಮುತ್ತಪ್ಪರೇನವ್ರ ಬಗ್ಗೆ ನಮ್ಗೆ ಈಗಾಗಲೇ ಅದೆಷ್ಟೋ ವಿಷಯಗಳು ಗೊತ್ತಿದೆ. ಆದರೆ ಅವರ ಕೊನೆಯ ಕಾಲಘಟ್ಟದಲ್ಲಿ ನಮಗೆ ತಿಳಿಯದ ನಡೆದ ಘಟನೆಗಳು, ತೆಗೆದುಕೊಂಡ ನಿರ್ಧಾರಗಳ ಬಗ್ಗೆ ನಮಗೆ ತಿಳಿದಿರಲಿಕ್ಕಿಲ್ಲ. ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದ ಅವರು ತಾವು ಕಟ್ಟಿದ ಈ ಸಾಮ್ರಾಜ್ಯದ ಮುಂದಿನ ಉತ್ತರಾಧಿಕಾರಿ ಯಾರು ಅನ್ನೋ ವಿಚಾರದಲ್ಲಿ ತೋರಿದಂಥ ಚಾಕಚಕ್ಯತೆ, ಪ್ರಬುದ್ಧತೆ ನಿಜಕ್ಕೂ ಅಚ್ಚರಿ ಮೂಡಿಸುವಂಥದ್ದು. ಮುತ್ತಪ್ಪರೇನವರು ತಮ್ಮ ಎಲ್ಲ ಸಂಗಡಿಗರನ್ನ ಪ್ರೀತಿಸ್ತಿದ್ರು, ಆದರೆ ಕೆಲವರನ್ನ ಮಾತ್ರ ನಂಬುತ್ತಿದ್ರು. ಇನ್ನು ಸಂಘಟನೆಯ ವಿಚಾರದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಪ್ರತಿಯೊಂದು ವಿಷಯದಲ್ಲಿನ ಆಳ ಅಗಲನ ಅಳೆದು ತುಗೆ ನಿರ್ಧಾರಗಳನ್ನ ತಗೊಳ್ತಿದ್ರು. ಇಂಥ ವಿಚಾರದಲ್ಲಿ ತಮ್ಮ ಸಂಘಟನೆಯನ್ನು ತಮ್ಮ ನಂತರ ನಡೆಸಿಕೊಂಡು ಹೋಗೋರಾದರೂ ಯಾರು, ಆ ಜವಾಬ್ದಾರಿನ ಹೊರದಾದರೂ ಯಾರು ಅನ್ನೋ ವಿಚಾರದಲ್ಲಿ ಅನ್ನೋ ಪ್ರಶ್ನೆಗಳಿಗೆ ಅವರು ಅದಾಗಲೇ ಉತ್ತರ ಕೊಟ್ಟಾಗಿತ್ತು. ಇವರ ಆ ವಿಚಾರದಲ್ಲಿನ ಕೊನೆಯ ಮಾತುಗಳು ಡೆಮೊಕ್ರಾಟಿಕ್ ಟಿವಿಗೆ ಲಭ್ಯವಾಗಿದೆ. ಇಲ್ಲಿದೆ ಆ ಅಧಿಕಾರ ಹಸ್ತಾಂತರದ ಎಕ್ಸ್ಕ್ಲೂಸಿವ್ ಮಾಹಿತಿ. ನಾನು ಹೇಳ್ಬಿಡ್ತೀನಿ ಮೊದಲೇ, ಫುಲ್ ಅಂಡ್ ಫೈನಲ್ ಪವರ್ ನಿಮ್ಗೆ. ಸರಿ, ಯಾರು ನಿಮ್ಮನ್ನು ಕ್ವಶನ್ ಮಾಡ್ಲಿಕ್ಕಿಲ್ಲ. ಸರಿ, ಹ್ಯಾಂಡಲ್ ಮಾಡೋದೆಲ್ಲ ನೀವು ಹೇಗೆ ಹ್ಯಾಂಡಲ್ ಮಾಡಬೇಕು ನಿಮಗೆ ಗೊತ್ತಿರ್ತದೆ. ಸರಿ ಸರಿ, ಯು ಆರ್ ದ ಫಿಟ್ ಪರ್ಸನ್ ಫಾರ್ ಟೇಕಿಂಗ್ ದ ಓನ್ ಡಿಸಿಷನ್. ಆಮೇಲೆ ನೀವೇ ಅದಕ್ಕೆ ಸರಿಯಲ್ಲದೆ ಬೇರೆ ಯಾರಿಗೂ ಆ ಕೆಪಾಸಿಟಿ ಇಲ್ಲ, ನನಗೆ ಗೊತ್ತು. ಸರಿ, ಮತ್ತೆ ಯಾರನ್ನು ನೀವು ಬದಲು ಮಾಡ್ಬೇಕಾಗಿಲ್ಲ. ಸರಿ, ಯಾರನ್ನ ಬೇಕಿದ್ರೆ ನೀವು ಚೇಂಜ್ ಮಾಡ್ಬೋದು. ಸರಿ, ನಿಮ್ಗೆ ಸರಿಯಾದ ಟೀಮ್ ಅನ್ನ ನೀವು ಮಾಡ್ಕೊಂಡ್ರೆ ಸಾಕು. ಬೇಕಿದ್ರೆ ನನ್ನ ಒಂದು ಸಜೆಷನ್, ಖಂಡಿತ ಖಂಡಿತ, ಒಂದು ಗೌರವಾಧ್ಯಕ್ಷ ಆಗಿ ಚಂದ್ರಪ್ಪನ ಇಟ್ಕೊಳ್ಳಿದ್ರೆ ಇಟ್ಕೊಳ್ಳಿ. ಸರಿ, ಆ ಮನುಷ್ಯ ಅಷ್ಟು ಹಾರ್ಮ್ಫುಲ್ ಅಲ್ಲ. ಗೊತ್ತಣ್ಣ, ಹೆಸರು ಸ್ವಲ್ಪ ಕೆಟ್ಟ ಹೆಸರು ಇಲ್ಲ. ಇಲ್ಲ ಇಲ್ಲ, ಒಳ್ಳೇದು ಒಳ್ಳೇದಣ್ಣ, ಆ ಥರದ್ದೇನು ಕೆಟ್ಟ ಹೆಸರು ತಂದಿಲ್ಲ ಅವರು. ಇಲ್ಲ, ಯಾಕಂದ್ರೆ ದೀಪಕ್ ಅಂತದ್ರು ಏನಿಲ್ಲ, ತಪ್ಪಿಲ್ಲ. ಬಟ್ ಚಂದ್ರಪ್ಪ ಇದ್ದಾರೆ. ಹೌದಣ್ಣ, ಮತ್ತೆ ಕುಮಾರಸ್ವಾಮಿಗೆ ಕೆಪಾಸಿಟಿ ಇಲ್ಲ. ಹೌದಣ್ಣ, ಅವ್ರು ಭಾರಿ ಡಮ್ಮಿ. ಹೌದು, ಫೈನಾನ್ಸಿಯಲಿ ಭಾರಿ ವೀಕ್. ಒಂದು ಸ್ಟ್ಯಾಂಡ್ ತಗೊಳ್ಳುವಂತ ಕೆಪಾಸಿಟಿ ಇಲ್ಲ. ಹೌದು, ರಾಮಚಂದ್ರ ಅವ್ರನ್ನ ನೀವು ಮೊದಲು ಇದು ಮಾಡಿದಾಗೆ ಮಾಡಬಹುದು. ಹೌದಣ್ಣ, ಹೋಗುವಲ್ಲಿ ಬಲ್ಲುವಲ್ಲಿ ಎಲ್ಲ ಒಟ್ಟಿಗೆ ಕರ್ಕೊಂಡು ಹೋಗಿ. ಹೌದು, ಸ್ವಲ್ಪ ತರಲೆ ಇರೋದಲ್ಲಿ. ಹೌದಣ್ಣ, ಅವ್ರನ್ನೆಲ್ಲ ನೀವು ಹ್ಯಾಂಡಲ್ ಮಾಡಬಹುದು. ಮಾಡಬಹುದಣ್ಣ, ಮ್ಯಾನೇಜ್ ಮಾಡಬಹುದು. ಗೋವಿಂದ ನಗರ ಕ್ಷೇತ್ರದಲ್ಲಿ ಪ್ರವೀಣನ ತೆಗಿಬಹುದು. ಅಣ್ಣ, ಯಾಕಂದ್ರೆ ಅವನನ್ನ ಅವನ ಜಾಸ್ತಿ ಪೊಲಿಟಿಕ್ಸ್ ಮಾಡ್ತಾ ಇರೋದು ಅವನೇ ಅಲ್ಲಿ. ಅದನ್ನೆಲ್ಲ ನಾನು ಮಾಡಿಸಿಕೊಡ್ತೇನೆ. ಸರಿ, ಮತ್ತೆ ನನಗೆ ಅಂಥದ್ದೇನು ಪ್ರಾಬ್ಲಮ್, ಮತ್ತೆ ಗುಣನ ಅಷ್ಟು ಇಂಟರ್ಫಿಯರೆನ್ಸ್ ಇಲ್ಲ ಈಗ. ಸರಿ, ಅವನ ಅಷ್ಟು ಇಂಟರ್ಫಿಯರ್ ಆಗ್ತಾ ಇಲ್ಲ. ಸರಿ, ಮತ್ತೆ ಪ್ರಕಾಶ್ ರೈ ರಾಮನಗರ ಬಿಟ್ಟರೆ ಬೇರೆ ಇಲ್ಲಿ ಇಲ್ಲ. ಸೊ ನಿಮಗೆ ಅಂತ ಪ್ರಾಬ್ಲಮ್ ಎಲ್ಲಿ ಬರೋಲ್ಲ. ಸರಿ, ಏನು ಅಂದ್ರೆ ಸ್ವಲ್ಪ ಸ್ವಲ್ಪ ಈ ಮೆಂಬರ್ಶಿಪ್ ಅಲ್ಲೇ ನಾವು ಆಟ ಆಡ್ಬೇಕಷ್ಟೇ. ಹೌದೌದು, ಮತ್ತೆ ಬೆಂಗಳೂರು ಅಧ್ಯಕ್ಷ ಅದು ನಿಮಗೆ ಬಿಟ್ಟದ್ದು. ಸರಿ, ಎಲ್ಲಿ ಎಲ್ಲ ಒಕ್ಕಲಿಗರೇ ಆಗಿಬಿಡ್ತಾರ ಅಂತ ನನಗೆ ಹೆದರಿಕೆ. ಅದನ್ನ ನೀವು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಮಾಡ್ಕೊಳ್ಳಿ. ಸರಿ ಸರಿ, ನಿಮಗೆ ಗೊತ್ತಲ್ಲ ನೀವೇನು ಈ ಸಂಘಟನೆಯಲ್ಲಿ ನೀವೇನು ಸುಧರಲ್ಲ. ರಕ್ಷಣಾ ವೇದಿಕೆಯಲ್ಲಿಂದ ಬಂದವರು. ಹೌದು, ಅಪಾರ ಪಾಂಡಿತ್ಯ ಇರುವವರು, ಒಳ್ಳೆ ಭಾಷಣಕಾರ ನೋಡಿ. ಯಾಕಂದ್ರೆ
ನನಗೆ ನಿಮ್ಮಿಂದ ಒಳ್ಳೆ ಜನ ಯಾರು ಸಿಕ್ಕೋದಿಲ್ಲ. ಸರಿ, ಬಟ್ ನಮ್ಮ ಮಂಗಳೂರಿನವರಲ್ಲಿ ಉದಯ ಶೆಟ್ಟಿ ಒಬ್ಬ ಒಳ್ಳೆಯವರು. ಹೌದಣ್ಣ, ಅವ್ರು ಈ ಪಾಲಿಟಿಕ್ಸ್ ಅಲ್ಲಿ ಯಾವ್ದ್ರಲ್ಲಿ ಇಲ್ಲ. ಹೌದು, ನಿಮ್ಗೆ ಎಲ್ಲಾ ತರದ ಸಹಕಾರವನ್ನ ಕೊಡೋ. ಇಲ್ಲಣ್ಣ, ಮೊದ್ಲಿಂದಲೂ ಹಂಗೆ ಇದ್ರು. ಹೌದು ಹೌದು ಹೌದು. ಮತ್ತೆ ಇನ್ನೊಂದು ಸಿಸ್ಟಮ್ಯಾಟಿಕ್ ಮಾಡಿದ್ರೆ ಬೆಂಗಳೂರು ಜಿಲ್ಲೆಗಳಲ್ಲಿ 4 ವರ್ಷದಿಂದ ಜಾಸ್ತಿ ಅಧ್ಯಕ್ಷರಾಗಿದ್ದವ್ರನ್ನ ಬದಲಾವಣೆ ಮಾಡಿದ್ರೆ ಒಳ್ಳೇದು. ಹೌದು, ಆಗ ಸ್ವಲ್ಪ ಇಂಪ್ರೂವ್ ಆಗ್ಬೋದು. ಸರಿ, ಇಲ್ಲಾಂದ್ರೆ ಹಳ ಬರದೇ ಕಿರಿಕಿರಿ. ಹೇಗೆ ಅನಿಸ್ತದೆ ನಿಮ್ಗೆ? ಖಂಡಿತ ಅಣ್ಣ, ಹೇಳ್ತಾರ ಸತ್ಯ ಇದೆ. ಹಾ ಹೌದು, ಬಟ್ ಯು ಆರ್ ದ ಕೆಪೇಬಲ್ ಪರ್ಸನ್ ಗೊತ್ತಿದೆ. ಏನಂದ್ರೆ ಮೊದಲು ಸ್ವಲ್ಪ ಎಲ್ಲ ಕಿರಿಕಿರಿ ಆಗ್ತಿತ್ತು, ನಿಮ್ಗೆ ಫೇಸ್ ಮಾಡುವ ಶಕ್ತಿ ಇದೆ. ಸರಿ ಸರಿ ಅಣ್ಣ, ಅಂತದನ್ನೆಲ್ಲ ಕೇರ್ ಮಾಡುವಂತ ಕ್ಯಾರೆಕ್ಟರ್ ಅಲ್ಲ ನೀವು. ಹೌದಣ್ಣ, ನಂದು ಕಿರಿಕಿರಿ ಅಂತೂ ಇಲ್ಲ. ನನಗೆ ಸ್ವಲ್ಪ ಹುಷಾರು ಇಲ್ಲ, ನಿಮ್ಗೆ ಗೊತ್ತು. ಗೊತ್ತಾಯ್ತಣ್ಣ, ಗೊತ್ತಾಯ್ತಣ್ಣ. ನಾವು ಜಾಸ್ತಿ ಮೊದಲ ತರ ಇಂಟರ್ಫಿಯರ್ ಆಗ್ಬೇಕಾಗಲ್ಲ. ಅದು ಏನಿದ್ರು ನಿಮ್ಗೆ ಏನಾದ್ರು ಅಡ್ವೈಸ್ ಮಾಡ್ಬೋದೇ ವಿನಃ ಜಾಸ್ತಿ ಇನ್ವಾಲ್ವ್ ಮಾಡೋದು ಇನ್ವಾಲ್ವ್ ಆಗಕ್ಕೆ ಆಗಲ್ಲ. ಸರಿ, ಅನ್ನ ಈ ಹೆಲ್ತ್ ಅತ್ತು ಅಂತ ಒಂದು ಚೆನ್ನಾಗಿಲ್ಲ. ಅದು ಏನಂತ ಹೇಳಿದ್ರೆ ನಾನು ನಿಮ್ಗೆ ಪರ್ಸನಲ್ ಸಿಕ್ಕಿದಾಗ ಹೇಳ್ತೇನೆ. ಸರಿ ಸರಿ, ಸಂಘಟನೆ ಅಂದ್ರೆ ನೀವೆಲ್ಲ ಕಷ್ಟಪಟ್ಟು ಮಾಡಿದ ಸಂಘಟನೆ. ಹೌದಣ್ಣ, ಅದೊಂದು ಉಳಿಲಿ ಅಂತ ನಾನು. ಖಂಡಿತ ನನಗೆ ಖಂಡಿತ, ನಮಗೂ ಅದೇ ಇದನ್ನ. ಅದಕ್ಕೆ ನಾನು ಈಗ ಬಾಯಿ ಬಿಟ್ಟಿಲ್ಲ. ನಾನೊಂದು ವೆರಿ ಟಫ್ ಕ್ಯಾಂಡಿಡೇಟ್ ಅಧ್ಯಕ್ಷರನ್ನಾಗಿ ಮಾಡ್ತೀನಿ ಅಂತ ಹೇಳಿದೇನೆ ಅಲ್ಲದೆ ಎಲ್ಲಿ ಹೇಳಿಲ್ಲ. ಸರಿ, ಯಾರಿಗೂ ಎಲ್ಲಾದ್ರೂ ಸುದ್ದಿ ಆಗಿದೆ ಗೊತ್ತಿಲ್ಲ. ಇಲ್ಲಣ್ಣ, ಇಲ್ಲಣ್ಣ, ಎಲ್ಲಿ ಹ್ಯಾಂಡ್ ಪ್ರೆಸ್ಅಪ್ ಆಗಿಲ್ಲ. ಇಲ್ಲಲ್ಲ, ಇಲ್ಲಣ್ಣ. ಯಾರು ಅನೌನ್ಸ್ ಮಾಡಿ ಒಂದು ಊಟ ಕೊಟ್ಟು ಒಂದು ಅನೌನ್ಸ್ ಮಾಡಿ ಬಿಟ್ಬಿಡುವ. ಸರಿ ಅಣ್ಣ, ಬಂದ ಅದಕ್ಕೆ ನಾ ಪರ್ಸನಲ್ ಒಂದು 10 ನಿಮಿಷ ಮಾತಾಡ್ಕೊ ಬರ್ತೀನಿ. ಸರಿ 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 ಸರಿ, ನೀವ್ ಯಾವಾಗ ಹೇಳಿದ್ರ ಅವತ್ ಬರ್ತೀನಿ. ಸರಿ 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 ಸರಿ, ಪರವಾಗಿಲ್ಲ ಅಣ್ಣಕ್ಕೆ, ಪರವಾಗಿಲ್ಲ. ಜಗದೀಶ್ ಗೊತ್ತಲ್ಲ ನಿಮ್ಗೆ ಹುಷಾರಿಲ್ಲ ಅಂತ. ಹೌದಣ್ಣ, ಟಿವಿ ಗಿವಿಯಲ್ಲೆಲ್ಲ ಏನೇನು ಬರ್ತದೆ, ಅದೇ ನೆಗೆಟಿವ್ ಬರ್ತಾ ಇದೆ. ಟಿವಿಯಲ್ಲಿ ಬಂದಷ್ಟು ಏನಾಗಿಲ್ಲ. ಬಟ್ ಟಿವಿಯಲ್ಲಿ ಬಂದದೆಲ್ಲ ಸುಳ್ಳು ಅಂತ ಹೇಳಕ್ಕೂ ಆಗಲ್ಲ. ಇರುವ ರೋಗ ಅಂತೂ ನಿಜ, ಹೊರತು ಸ್ಟೇಜ್ ಕರೆಕ್ಟ್. ಇದು ಅಮೆರಿಕದಿಂದ ಮೆಡಿಸಿನ್ ಎಲ್ಲ ಮಾಡ್ತಾ ಇದ್ದೇನೆ. ಹಣದ ಪ್ರಾಬ್ಲಮ್ ಇಲ್ಲ. ಹೌದು, ಮತ್ತೆ ದೇವರ ಕೈಲಿರೋದಲ್ವಾ. ಹೌದು ಹೌದು, ಅದಕ್ಕೆಲ್ಲ ನಾವು ಅಂಜೂರು ಇಲ್ಲ. ನಾವು ಯಾಕಂದ್ರೆ ನಾವು ಮನಸ್ಸಾಗಿ ತೃಪ್ತಿ ಪಡೆದ ಜೀವ. ಹೌದು, ಸಾಯುವವರೆಗೂ ಹೆಲ್ಪ್ ಮಾಡ್ತೇನೆ. ಸರಿ, ಅಂಟಿಲ್ ನೈ ಲಾಸ್ಟ್ ಬ್ರೀತ್. ಹೆಲ್ಪ್ ಅನ್ನೋದು ಬಿಡಲ್ಲ. ಹೌದು, ಬಿಡದಲ್ಲಿ ಕೂತಾದ್ರು ಇಲ್ಲ, ಅದು ಉಟ್ಕೊಂಡ ಅಲ್ಲಣ್ಣ. ಮೊದಲಿಂದಲೂ ಮಾಡಿ ನಾನು ನನ್ನ ಮಕ್ಕಳಿಗೆ ಹೇಳಿಬಿಟ್ಟಿದ್ದೇನೆ, ನೀ ಸಹನ ನನ್ನ ಸಾರಿಗೆ ಇಟ್ಬಿಡಿ, ಇದು ನನಗೆ ಖಾಲಿ ಸಹಾಯ ಮಾಡೋಕೆ ಅಂತ. ಈಗ ನಂದು 67-68 ಇಯರ್ಸ್, ಆದ್ರೆ ಇನ್ನು ನನ್ನ ಲೈಫ್ ಸ್ಟೈಲ್ 86 ಇಯರ್ಸ್. ಹೌದು, ಯಾಕಂದ್ರೆ 20 ವರ್ಷ ಹಿಂದೆ ಹೋದೆ. ನನಗೆ ಅಷ್ಟೇ ಆಕ್ಟಿವಿಟೀಸ್ ಮಾಡೋಕೆ ಇನ್ನಾಗಲ್ಲ. ಮತ್ತೆ ಇನ್ನೇನು ಸಂತೋಷ ಪಡಬೇಕು ಅಂದ್ರೆ ಫ್ಲವರ್ ಗಾರ್ಡನ್, ಅಲ್ಲಿ ಫ್ಲವರ್ ದೊಡ್ಡ ಗಾರ್ಡನ್ ಮಾಡಿಕೊಂಡು. ನಾನು ಲಾಸ್ಟ್ ಟೈಮ್ ಫ್ಲವರ್ ಅಲ್ಲಿ 40 ಲಕ್ಷ ಮಾಡಿದೆ. ಮನೆ ಮುಂದೆ ಹಾಕಿದ್ದಲ್ಲ ಅದು, ಅಲ್ಲಿ ಮತ್ತು ಇನ್ನೊಂದು 4 ಎಕರೆ ಇಲ್ಲಿ, ಅದರಲ್ಲಿ ಬಹಳ ತೃಪ್ತಿನೂ ಸಿಗುತ್ತೆ. ಮತ್ತೆ ತೋಟ ಗೀಟಕ್ಕೆಲ್ಲ ಹೋಗಲ್ಲ, ಇನ್ನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಲ್ಲ. ಬಿಸ್ನೆಸ್ ಎಲ್ಲ ತಿಲಾಂಜಲಿ, ಟ್ಯಾಕ್ಸಿಸ್ ಕಟ್ಟಿ ಎಲ್ಲ ನಿಮ್ಮದೇ ಇಲ್ಲಿದ್ದೀನಿ. 1 ರೂಪಾಯಿ ಸಾಲ ಇಲ್ಲ, ಮಕ್ಕಳಿಗೆ ಕೊಡೋದನ್ನೆಲ್ಲ ಮಕ್ಕಳಿಗೆ ಬರೆದು ಕೊಟ್ಟಿದ್ದೀನಿ. ಸೊ ಅಂತದೇನ್ ಪ್ರಾಬ್ಲಮ್ ಇಲ್ಲ, ದೇವರು ಫೈನಾನ್ಸಿಯಲಿ ನನಗೆ ಏನೂ ತೊಂದರೆ ಕೊಟ್ಟಿಲ್ಲ. ಅದಂತೂ ಸತ್ಯ. ನೀವು ಒಂದು ಉಳಿಲಿ, ನಿಮ್ ಕೈಯಲ್ಲಿ ಉಳಿಸೋಕೆ ಸಾಧ್ಯ ಇದೆ. ಖಂಡಿತ ಅಣ್ಣ, ಬೇಕಾದ್ರೆ ಒಂದು ನಿಮಗೆ ಅದಕ್ಕೆ ಮೊದಲು ಒಂದು 1/2 ಗಂಟೆ ನಾನು ನಿಮಗೆ ಪರ್ಸನಲ್ ಸಿಗ್ತೇನೆ. ಸರಿ ಅಣ್ಣ, ಸರಿ ಅಣ್ಣ, ಓಕೆ ಬಂದು ಒಂದು ಭೇಟಿ ಮಾಡ್ತಾರೆ. ಆಯ್ತು ಆಯ್ತು ಆಯ್ತು, ಸರಿ ಓಕೆ ಓಕೆ ಓಕೆ.